ನಮಸ್ಕಾರ ಸ್ನೇಹಿತರೆ. ಮಾನವನ ಅತಿ ಆಸೆ ಬದುಕನ್ನು ನರಕ ಸದೃಶವಾಗಿಸಿದೆ. ನಮ್ಮ ಭೂಮಿಗೆ ಸಸ್ಯ ಶ್ಯಾಮಲೆ ಎಂಬ ಹೆಸರಿತ್ತು. ಆದರೆ ಮನುಷ್ಯನ ಅನಾಚಾರಗಳಿಂದಾಗಿ ಆ ಸಸ್ಯ ಸಂಪತ್ತು ನಾಶವಾಗಿದೆ. ಉಳಿದಿರುವುದು ಕೇವಲ ಅನಾಥವಾದ ಮರದ ಕಾಂಡಗಳು ಮಾತ್ರ. ಶ್ರೀಗಂಧದ ತುಂಡುಗಳು ಯಜ್ಞದ ಬೆಂಕಿಯಲ್ಲಿ ಬಿದ್ದು ಭಸ್ಮವಾಗಿವೆ. ಬಂದೂಕಿನ ಹೊಡೆತಕ್ಕೆ ಸಿಕ್ಕು ಹಕ್ಕಿ ಮೃಗ ಸಂಕುಲಗಳು ಬೊಬ್ಬೆ ಇಡುತ್ತಿವೆ. ನೋವು ಎಲ್ಲೆಡೆ ಆವರಿಸಿದೆ. ಆದರೆ ಕವಿ ಹೇಳುತ್ತಾರೆ, ಇನ್ನು ಚಿಂತೆ ಮಾಡುವ ಅಗತ್ಯವಿಲ್ಲ. ಆ ಉಳಿದ ಕಾಂಡಗಳಿಗೂ ಭಸ್ಮಕ್ಕೂ ಆ ಆರ್ತನಾದದ ಪ್ರಾಣಿಗಳಿಗೂ ಹೊಸ ಭರವಸೆಯಾಗಿ ಮತ್ತೆ ಸೂರ್ಯ ಬರುತ್ತಾನೆ. ವಿಷಕಾರಿಯಾಗಿ ಕಪ್ಪು ಬಣ್ಣಕ್ಕೆ ತಿರುಗಿದ ಸಾಗರವೇ, ನಿನಗೆ ಸಾಂತ್ವನವಿರಲಿ. ನಿರಪರಾಧಿಯಾಗಿದ್ದರೂ ಜೈಲಿನಲ್ಲಿ ಬಂದಿಗಳಾದ ಅದೆಷ್ಟೋ ಅಮಾಯಕರು ದಂಡನೆಗೆ ಗುರಿಯಾಗಿದ್ದಾರೆ. ಅವರಿಗೂ ಸಹ ಬಿಡುಗಡೆಯ ಹೊಸ ಸೂರ್ಯ ಬರುತ್ತಾನೆ. ಅನ್ಯಾಯದ ಕತ್ತಲು ಕರಗಿ ಬೆಳಕು ಮರಳಿ ಬರುವ ಭವಿಷ್ಯವನ್ನು ಕವಿ ನುಡಿದಿದ್ದಾರೆ. ದಿಕ್ಕು ತಪ್ಪಿ ಕಡಲಲ್ಲಿ ನಿಂತಿರುವ ಹಡಗಿನ ಆಯಿಯೇ, ಹೆಗಲಿಗೆ ನೊಗ ಹೊತ್ತ ಮೂಕ ಎತ್ತುಗಳೇ, ಚಿಂತೆ ಮಾಡುವ ಅಗತ್ಯವಿಲ್ಲ. ಅಧಿಕಾರಿಗಳ ಬೂಟಿನೇಟು ಮತ್ತು ಪೊಲೀಸರ ಲಾಠಿ ಏಟಿಗೆ ತತ್ತರಿಸಿರುವ ಶೋಷಿತ ಜನರೇ, ನೀವು ಕೂಡ ಚಿಂತೆಯನ್ನು ಬಿಟ್ಟುಬಿಡಿ. ಕಷ್ಟಗಳಿಂದ ಪಾರಾಗಲು ಜಪ ತಪ ಪೂಜೆ ಹರಕೆಗಳಲ್ಲಿ ಮುಳುಗಿದ ಜನ ಸಮೂಹವೇ, ದೈವ ಭಕ್ತಿಯು ಮತ್ತೊಂದು ಬಗೆಯ ಶೋಷಣೆಯಾಗಿ ಕಾಡದಿರಲಿ. ನಿಮ್ಮ ಬದುಕಿನಲ್ಲೂ ಹೊಸ ಸೂರ್ಯ ಬದಲಾವಣೆಯನ್ನು ತರುತ್ತಾನೆ. ಕಷ್ಟಗಳಿಗಿಂತ ದೊಡ್ಡದು ಬದುಕಿನ ಆಶಯ. ಇತ್ತ ಮನುಕುಲವನ್ನೇ ನಾಶ ಮಾಡಲು ಅಣುಬಾಂಬ್ ಸ್ಫೋಟಗಳು ಸಿದ್ಧವಾಗಿವೆ. ಈ ವಿನಾಶದಿಂದ ಸಸ್ಯಶ್ಯಾಮಲೆ ಬಂಜೆಯಾಗಿದ್ದಾಳೆ. ಈ ಎಲ್ಲ ವಿಷಮ ಪರಿಸ್ಥಿತಿಗೂ ಕವಿ ಹೇಳುವುದು ಒಂದೇ: ಚಿಂತಿಸುವ ಅಗತ್ಯವಿಲ್ಲ. ಮತ್ತೆ ಬರುವ ಸೂರ್ಯ ಇಡೀ ವ್ಯವಸ್ಥೆಯನ್ನೇ ಬದಲಾಯಿಸುತ್ತಾನೆ. ಅನುಪಯುಕ್ತ ಪಾರ್ಥೇನಿಯಂ ಸಸ್ಯವು ಬೇರೆ ಔಷಧೀಯ ಸಸ್ಯಗಳಿಗೆ ಜಾಗ ಕೊಡದೆ ಈ ಸಸ್ಯಶ್ಯಾಮಲೆಯ ಕತ್ತು ಹಿಸುಕಿ ಬೆಳೆಯುತ್ತಿದೆ. ಮಾನವನ ದೃಷ್ಟಿಗೆ ಆಧಾರವಾದ ಕಾರ್ನಿಯಾವನ್ನು ದುಷ್ಟಶಕ್ತಿಗಳು ಕಬಳಿಸಲು ಯತ್ನಿಸುತ್ತಿವೆ. ಕರುಳಬಳ್ಳಿಯ ಸಂಬಂಧಗಳು ಶಿಥಿಲಗೊಂಡು ಹೃದಯಗಳಲ್ಲಿ ದ್ವೇಷ ತುಂಬಿ ಸಂಬಂಧಗಳಿಗೆ ಅರ್ಥವಿಲ್ಲದಾಗಿದೆ. ನಾಳಿನ ಬೆಳಕಾಗಲಿರುವ ಪುಟ್ಟ ಮಕ್ಕಳೇ, ಎಂತಹ ವಿಷಮ ಪರಿಸ್ಥಿತಿಯಲ್ಲೂ ಎದೆಗುಂದದೆ ಬದುಕಬೇಕು. ಬನ್ನಿ, ನಾವೆಲ್ಲರೂ ಒಕ್ಕೊರಲಿನಿಂದ ಕೋಟಿ ಕೋಟಿ ಕಂಠದಲ್ಲಿ ಬದುಕಿನ ಗೀತೆಯನ್ನು ಹಾಡೋಣ. ಆ ಹಾಡು ಕಾಡಿನ ಕಣಿವೆ ಬೆಟ್ಟ ಗುಡ್ಡಗಳಲ್ಲಿ ಮಾರ್ದನಿಸಲಿ. ಕೊಲ್ಲುವ ಬಂದೂಕುಗಳ ಗೋಜು ನಮಗೇಕೆ? ಅವೆಲ್ಲವೂ ತಮ್ಮ ಪಾಡಿಗೆ ಇರಲಿ. ನಮ್ಮ ಪಾಡಿಗೆ ನಾವು ಹಾಡೋಣ. ಮತ್ತೆ ಸೂರ್ಯ ಬರಲಿರುವುದನ್ನು ಸಾರಿ ಹೇಳೋಣ. ಸಾವಿರ ಸವಾಲುಗಳು ಎದುರಾದಾಗಲೂ ಎದೆಗುಂದಬಾರದು. ಅವುಗಳನ್ನು ಧೈರ್ಯವಾಗಿ ನಿಭಾಯಿಸುವ ಮನೋಭಾವನೆ ಬೆಳೆಸಿಕೊಳ್ಳಬೇಕು. ವಾಸ್ತವಕ್ಕೆ ಮುಖ ಮಾಡಿ ನಿಲ್ಲಬೇಕು. ಪಲಾಯನ ಹೇಡಿತನದ ಲಕ್ಷಣ. ಸಾವಿನ ಕಾಠಿಣ್ಯಕ್ಕಿಂತ ಬದುಕಿನ ಮಾಧುರ್ಯ ಬಲು ದೊಡ್ಡದು.